ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನನ್ನ ಹೆಸರು ರೋಹಿತ್. ನೀವು ನೋಡ್ತಿದ್ದೀರಾ ಹೈಸ್ಟ್ ಬೈಕರಿ. ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನಿಮಗೆ ಪಾರ್ಟ್ 1 ನಾಳೆ ಎಪಿಸೋಡಲ್ಲಿ ಸಿಗುತ್ತೆ, ನಾಳೆ ವಿಡಿಯೋಲ್ಲಿ ಸಿಗುತ್ತೆ. ಇದು ಪಾರ್ಟ್ 2 ಆ್ಯಕ್ಚುಲಿ, ಬಟ್ ನೀವು ನೋಡ್ತಿರೋ ಪ್ರಕಾರ ಇದೇ ಪಾರ್ಟ್ 1. ನಾನಿವಾಗ BMW ಶೋರೂಮಿಗೆ ಹೊರಟಿದ್ದೀನಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದ್ದೀನಿ ಬೇಜಾನು ಟ್ರಾಫಿಕ್ ಜಾಮಿಂದ. ಇವತ್ತು BMW 310 RR ಲಾಂಚ್ ಇದೆ. ಸೊ ನಾವು ಅಲ್ಲಿಗೆ ಹೊರಟಿದ್ದೀವಿ ಎಲ್ಲರೂ ಅನ್ನೋದಕ್ಕೆ ನಾವು ಒಬ್ಬನೇ, ಯಾರೂ ಅಲ್ಲ. ಅದು ನನ್ನ ಜೊತೆಗೆ ನೀವು ವೀಕ್ಷಕರು ಬರ್ತಾ ಇದ್ದೀರಾ, ಸೊ ಅದಕ್ಕೆ ಎಲ್ಲರೂ ಅಂತ ಅಂದಿದ್ದು. ಆಲ್ರೆಡಿ ಲೇಟ್ ಆಗಿಬಿಟ್ಟಿದ್ದೀನಿ. 5:30 ಮ್ಯಾಕ್ಸಿಮಮ್ ಅಲ್ಲಿ ಇರಬೇಕಾಗಿತ್ತು, ಆದರೆ ತುಂಬ ಲೇಟ್, ತುಂಬ ಅಂದರೆ ತುಂಬ ಲೇಟ್ ಆಗಿಬಿಟ್ಟಿದ್ದೇನೆ. ಆಲ್ರೆಡಿ 5:30, ಇನ್ನೂ ನನಗೆ 10 ನಿಮಿಷ ಆದರೂ ಬೇಕೇ ಬೇಕು ಇಲ್ಲಿಂದ ಹೋಗೋದಕ್ಕೆ. ಆರಿಸ್ಕೊಂಡು ಹೋಗ್ಬೇಡ ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಏನೋ ಇರಬೇಕು, 2-2.5 ಕಿಲೋಮೀಟ್ರ್ ಇರಬೇಕು. ಇಲ್ಲಿ ಲೆಫ್ಟ್ ತೊಗೊಬೇಕು ನನಗೆ. ಲೆಫ್ಟ್ ಇದೆ, ಪರವಾಗಿಲ್ಲ. ಇವಾಗ ಈಜಿಪುರ ಮೇನ್ ರೋಡಿಗೆ ಬಂದ್ವಿ. ಇಲ್ಲಿಂದ ಇನ್ನೊಂದು 5 ಮಿನಿಟ್ಸ್ ಅನ್ಕೊತೀನಿ ಶೋರೂಮು. ಇಲ್ಲಿ ರೈಟಾ? ಬಂದ್ಬಿಡಿ ಸರ್, ಇಲ್ಲಿಗೆ ಮಿಡ್ಲಲ್ಲಿ ಬಂದುಬಿಡ್ರಿ, ಹೋಗ್ಲಿ. ಎಂಥ ಜನರಪ್ಪ, ಟ್ರಾಫಿಕಲ್ಲಿ ನಿಂತ್ಕೊಂಡು ಬರೋಕ್ಕಾಗಲ್ವಾ? ನಾನು ನಿಮ್ಗೆ ಡೈರೆಕ್ಟ್ ಇವಾಗ BMW ಶೋರೂಮ್ಗೆ ಹೋಗ್ಬಿಟ್ಟು ಅಲ್ಲೇ ಸಿಕ್ಬಿಡ್ತೀನಿ, ಆಯಿತಾ? ಸೊ ನಿಮ್ಗೆ ನೆಕ್ಸ್ಟ್ ಶಾಟ್ BMW ಶೋರೂಮ್ ಆಚೆಗಡೆ ಸಿಗ್ತೀನಿ. ಸೊ ಇವಾಗ ನನ್ನ ಹಿಂದೆ ನೀವು ನೋಡ್ತಾ ಇರ್ಬೋದು, JSP ಮೋಟರ್ ಆ್ಯಡ್ ಇದೆ. BMW ಶೋರೂಮ್ ರೀಚ್ ಆಗಿದ್ದೀನಿ. ಇವಾಗ ಆಲ್ಮೋಸ್ಟ್ ನಾನೇ ಲೇಟ್ ಆಗಿರೋದು. ಆಲ್ರೆಡಿ ಬೈಕ್ ಲಾಂಚ್ ಇವೆಂಟ್ ಆಗಿಬಿಟ್ಟಿದೆ. ಬನ್ನಿ ಒಳಗೋಗಿ ನೋಡೋಣ. ಅಲ್ಲಿ ಮೋಸ್ಟ್ಲಿ ನಮ್ಮ ಥ್ರಾಟ್ಲರ್ ಅವ್ರು ಇರಬೇಕು, ಇದ್ರೆ ಮೀಟ್ ಮಾಡ್ಕೊಂಡು ಬರೋಣ. ಸರ್, ಹಾಯ್ ಸರ್, ಚೆನ್ನಾಗಿದ್ದೀರಾ? ನಾವಿಲ್ಲಿ BMW ಶೋರೂಮಲ್ಲಿ ಬಂದಿದ್ದೀವಿ. ನಮ್ಮ ಜೊತೆ ನಮ್ಮ ಹರ್ಷ ಅವರಿದ್ದಾರೆ, ಥ್ರಾಟ್ಲರ್. ಇವತ್ತಿನ ಒಂದು ಚಾನಲ್ ಮೈಲ್ ಸ್ಟೋನ್ ರೀಚ್ ಆದರು. ಕಂಗ್ರ್ಯಾಚುಲೇಷನ್ಸ್ ಬ್ರೋ. 44 ಆಗಿದೆ. ಈವನ್ ನಂಬರ್ ಅಂದರೆ ನಮಗೆ ರೌಂಡ್ ಫಿಗರ್ ಮಾಡ್ತೀರಾ? ಓಕೆ. ಸೊ ಇವಾಗ ನಮಗಿಲ್ಲಿ 2 ಕಲರ್ ಲಾಂಚ್ ಮಾಡಿದ್ದಾರೆ, ತೋರಿಸ್ತೀನಿ ನೋಡಿ. ಒಂದು ಈ ಬ್ಲ್ಯಾಕ್ ಕಲರ್ ಇದೆ, ಇನ್ನೊಂದು ಅವ್ರ ಸಿಗ್ನೇಚರ್ ಆ್ಯಕ್ಸೆಂಟ್ ಇದೆ. ಅದನ್ನ ಕ್ಲೋಸಪ್ಪಿಂದ ತೋರಿಸ್ತೀನಿ. ಸೊ ಹೆಂಗೆ ಅಂದರೆ ಇದರಲ್ಲಿ 2 ಬೇರೆ ಬೇರೆ ಕಲರ್ ಕೊಟ್ಟಿದ್ದಾನೆ. ಪ್ಲಸ್ ಲುಕ್ ವೈಸ್ ನೋಡಿದ್ರೆ 310ಗಿಂತ ಸ್ವಲ್ಪ ಚೇಂಜ್ ಇದೆ. ಏನಿಲ್ಲ, ಸೇಮ್ ಇದೆ. ಓಕೆ. ಆ ಬ್ಯಾಡ್ಜಿಂಗ್ ಚೇಂಜ್ ಆಗೋದ್ರಿಂದ ನಮಗೆ ಸ್ವಲ್ಪ ಪ್ರೀಮಿಯಮ್ ಅಂತ ಫೀಲ್ ಆಗುತ್ತೆ. ಆಮೇಲೆ ಕ್ವಾಲಿಟಿನೂ ಹಂಗೆ ಕೊಟ್ಟಿದ್ದಾರೆ, ಪ್ರೀಮಿಯಮ್ ಆಗೇ ಕೊಡ್ತಾರೆ. ನಮ್ದು ಇದರಲ್ಲೆಲ್ಲ ಒಂದು ಸ್ವಲ್ಪ ಪ್ಲಾಸ್ಟಿಕ್ ಜಾಸ್ತಿ ಇತ್ತು. ಇದರಲ್ಲಿ ಇದು ಪ್ಲಾಸ್ಟಿಕ್ ಫೈಬರ ಗೊತ್ತಿಲ್ಲ, ಬಟ್ ಕ್ವಾಲಿಟಿ ಎಲ್ಲಾಗಿದೆ. ಫುಲ್ ಫೈಬರಾ? ಓಕೆ. ಮಿಕ್ಕಿದೆಲ್ಲ ಫೈಬರ್. ಸೊ ಇಂಜಿನ್ ಟ್ಯೂನಿಂಗ್ ಬಂದುಬಿಟ್ಟು BMW ಅವ್ರದ್ದೇ ಪ್ರೊಫೈಲ್ ಇರುತ್ತೆ ಇದರಲ್ಲಿ. ನಿಮಗೆ TVS ಪ್ರೊಫೈಲ್ ಬರಲ್ಲ. ಇದ್ರದ್ದು ಏನು ಕಾನ್ಫಿಗರೇಷನು, ಆನ್ ರೋಡ್ ಏನು ಅಂತ ಶೋರೂಮ್ ಅವ್ರು ಇನ್ನೂ ಎಕ್ಸ್ಪ್ಲೇನ್ ಮಾಡಿಲ್ಲ, ಅಲ್ಲಿಂದ ಅವರು ಡಿಸ್ಕ್ಲೋಸ್ ಮಾಡಿಲ್ಲ. ಸೊ ಡಿಸ್ಕ್ಲೋಸ್ ಮಾಡಿದ್ಮೇಲಿಂದ ನಿಮಗೆ ನಾನು ನೆಕ್ಸ್ಟ್ ಹೇಳ್ತೀನಿ. ಕಾಪಿರೈಟ್ ಕ್ಲೇಮ್ ಬಂದುಬಿಡುತ್ತೆ ಇವ್ರು ಸಾಂಗ್ ಹಾಕಿರೋದ್ರಿಂದ. ಬಟ್ ಇದು ಬ್ಲ್ಯಾಕ್ ಕಲರಲ್ಲಿ, ಆಗಲೇ ನಿಮ್ಗೆ ಹೇಳ್ದಂಗೆ ಇದು ಡೆಮೋ ಯೂನಿಟು. ಇದು ಮಾಡೋಕ್ಕೆ ಬಿಡಲ್ಲ. ಇಲ್ಲಿ ಅವ್ರ ಸಿಗ್ನೇಚರ್ ಆ್ಯಕ್ಸೆಂಟು ವೈಟು, ರೆಡ್ಡು ಮತ್ತು ಬ್ಲೂ ಅದಿದೆ. ಗಾಡಿ ಮೇಲೆ ಕೂತ್ಕೊಂಡು ಒಂದು ಟೈಮ್ ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ಬಟ್ ಫಸ್ಟ್ ಬ್ಲ್ಯಾಕ್ ಕಲರ್ ನೋಡಿ. ಬ್ಲ್ಯಾಕ್ ಕಲರ್ ನಂಗೆ ಆ್ಯಕ್ಚುಲಿ ಸಕ್ಕತ್ತಾಗಿ ಕಾಣ್ತಿದೆ. ಫುಲ್ಲು ಗ್ಲಾಸಿ ಬ್ಲ್ಯಾಕು, ಅದ್ರ ಜೊತೆಗೆ ನಿಮಗೆ ವೈಟ್ ಕಲರ್ ಆ್ಯಕ್ಸೆಂಟ್ ಕೊಟ್ಟಿದ್ದಾನೆ ಇಲ್ಲಿ. ಸೊ ನೋಡೋದಕ್ಕೂ ಚೆನ್ನಾಗಿದೆ. ಪ್ಲಸ್ ಆ ಸಿಗ್ನೇಚರ್ ಆ್ಯಕ್ಸೆಂಟ್ಗಿಂತ ನನಗೆ ಬ್ಲ್ಯಾಕ್ ಕಲರ್ದೇ ಇಷ್ಟ ಆಯಿತು. ಇಲ್ಲಿ ನೆಕ್ಸ್ಟ್ ಇವಾಗ ಇದು ನೋಡೋಣ ಬನ್ನಿ. ಸೊ ಇಲ್ಲಿ ಇವಾಗ ಸಿಗ್ನೇಚರ್ ಆ್ಯಕ್ಸೆಂಟಲ್ಲಿ ನಮ್ಮ ಹತ್ರ BMW G310 RR ಇದೆ. ಬನ್ನಿ ಅದು ಕುತ್ಕೊಳ್ಳೋಣ. ನಮ್ಮ ಹೈಟ್ಗೆ ಸ್ವಲ್ಪ ಜಾಸ್ತಿನೇ ಎತ್ತರ ಇದೆ. ನಿಮ್ಮ ಮಿರರ್ ನೋಡ್ತೀರಾ ಅಂತಂದರೆ ಪರವಾಗಿಲ್ಲ, ತುಂಬ ವೈಡೇ ಇದೆ. ಇವ್ರದ್ದು ಕನ್ಸೋಲ್ ನಂಗೆ ಇಷ್ಟ ಆಗೋಯ್ತು. ಕನ್ಸೋಲ್ ನೋಡಿ. ಸೊ ಇದರಲ್ಲಿ ಕಿಲ್ ಸ್ವಿಚ್ ಇಲ್ಲಿ ಬರೋ ಬದಲಿ ನಿಮಗೆ ಇದರಲ್ಲೇ ಕೊಟ್ಟಿದ್ದಾರೆ. ಇದು ಕಿಲ್ ಸ್ವಿಚ್ಚು ಆಫು, ಇದು ಆನು.
ಪ್ಲಸ್ ಇವಾಗ ನ್ಯೂಟ್ರಲಲ್ಲಿದೆ. ಇದು ಇಗ್ನಿಷನ್ನು. ಸೊ ಸೌಂಡ್ ಕೇಳಿಸ್ಕೊಬೋದು ನೀವು. ಆಫ್ ಮಾಡಿಬಿಡೋಣ. ಇದು ಬಂದರೆ ನಿಮಗೆ ಪಾಸ್ ಲೈಟು ನೋಡಿ, ಪಾಸ್ ಲೈಟ್ ಇದೆ. ಬಿಟ್ಟರೆ ಇದು ಹೈ ಬೀಮು, ಇದು ಲೋ ಬೀಮು, ಇಲ್ಲಿ ಹೈ ಬೀಮ್ ಇದೆ. ಪ್ಲಸ್ ಇದೇನು ಹಜಾರ್ಡ್ ಲೈಟಾ? ಹೌದು, ಇದು ಹಜಾರ್ಡ್ ಲೈಟು, ಆನ್ ಆಫು. ಇಲ್ಲಿ ನಿಮಗೆ ಡಿಸ್ಪ್ಲೇ ಸೆಟ್ಟಿಂಗ್ಸು, ನಿಮಗೆ ಲ್ಯಾಪ್ ಟೈಮರು, ನಿಮ್ಮದು ಟಾಪ್ ಸ್ಪೀಡ್ ಎಷ್ಟು, ಫ್ಯೂಲ್ ರೇಂಜ್ ಏನು, ಓಡೋಮೀಟ್ರು, ನಿಮ್ಮದು ಸ್ಪೀಡೋಮೀಟ್ರು ಎಲ್ಲ ಇಲ್ಲಿ ಬರುತ್ತೆ. ಬ್ಯಾಕ್ ಹೋಗ್ಬೋದು. ಸೊ ಬೇರೆ ಬೇರೆ ಥರ ಇಲ್ಲಿ ಡಿಸ್ಪ್ಲೇ ಇದು ಕೊಟ್ಟಿದ್ದಾರೆ. ಸೆಟ್ಗೆ ಹೋದರೆ ನಿಮಗಿಲ್ಲಿ ರೈಡ್ ಮೋಡು, ಅರ್ಬನ್ನು, ರೇನು, ಸ್ಪೋರ್ಟು, ಟ್ರ್ಯಾಕು. ಸೊ ಬ್ಯಾಕ್ ಬರೋಣ. ಪರವಾಗಿಲ್ಲ, ಗಾಡಿ ಬಗ್ಗೆ ಒಂದು ಕಂಪ್ಲೀಟ್ ರಿವ್ಯೂನೇ ಮಾಡ್ತೀನಿ. ಬಿಲ್ಡ್ ಕ್ವಾಲಿಟಿ ಅಂತ ಬಂದಾಗ ಬಿಲ್ಡ್ ಕ್ವಾಲಿಟಿ ಫುಲ್ಲು ಪ್ರೀಮಿಯಮ್ ಆಗಿದೆ. ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಆ್ಯಕ್ಸೆಂಟ್ಗಿಂತ ನನಗೆ ಇದೇ ಹೇಳ್ದಿಲ್ಲ, ಬ್ಲ್ಯಾಕ್ ಕಲರ್ ಇಷ್ಟ ಅಂತ. ಬಟ್ ನೋಡೋಣ ಹೆಂಗೆ ಏನು ಅಂತ, ಪರ್ಫಾರ್ಮೆನ್ಸ್ ನೋಡಬೇಕು. ಬಟ್ ಫುಲ್ ಪ್ರೀಮಿಯಮ್ಮು. ನೀವು ಇಲ್ಲಿ ಎಕ್ಸಾಸ್ಟ್ ಪೈಪ್ ನೋಡ್ತೀರಾ ಅಂದರೆ ಬೆಂಡ್ ಪೈಪಿಲಿಂದ ಒಂದು ಪ್ರೀಮಿಯಮ್ ಲುಕ್ ಕೊಟ್ಟಿದ್ದಾನೆ. ಪ್ಲಸ್ ನಿಮ್ಮದು ಟ್ರಿಲಿಸ್ ಚಾಸಿನೂ ಅಷ್ಟೇ, ಫುಲ್ಲೆಲ್ಲ ಒಳ್ಳೆ ಕ್ವಾಲಿಟಿದೆ ಇದೆ. ಸೊ ನಾವಿವಾಗ BMW ಶೋರೂಮಿಂದ ಹೊರಟಿದ್ದೀವಿ. ನಾನು ಬರೋ ಅಷ್ಟರಲ್ಲಿ ಲಾಂಚ್ ಇವೆಂಟ್ ಆಲ್ರೆಡಿ ಆಗೋಗ್ಬಿಟ್ಟಿತ್ತು. ಸೊ ನನಗೆ ಹಾಗಾಗಿ ಜಾಸ್ತಿ ಲಾಂಚ್ ಬಗ್ಗೆ ನನಗೆ ಬ್ಲಾಗ್ ಮಾಡೋಕ್ಕಾಗಿಲ್ಲ. ಆದರೆ ಪೋಟೋಲು ಯಪ್ಪ. ಆದರೆ ಒಂದೇನು ಅಂದರೆ ಕ್ರೌಡ್ ಮಾತ್ರ ಹೆವಿ ಆಗಿತ್ತು. ಸಖತ್ತಾಗಿರೋ ಕ್ರೌಡ್ ಇತ್ತಲ್ಲಿ. ಗಾಡಿ ನನಗೆ ಕೇಳ್ತೀರಾ ಅಂತ ಅಂದರೆ ಅದನ್ನ ಸಿಟಿಯಲ್ಲಿ ಓಡಿಸಿ ಹೈವೇನಲ್ಲಿ ಓಡಿಸಿ ನೋಡಿದಾಗಲೇ ಗೊತ್ತಾಗೋದು ಹೆಂಗಿದೆ ಏನಿದೆ ಗಾಡಿ ಅಂತ. ಬಟ್ ಆದ್ರೂ ಪರ್ಫಾರ್ಮೆನ್ಸು ಸೇಮ್ ನಿಮ್ಮದು TVS ಅಪಾಚೆ 310R ಏನಿತ್ತಲ್ಲ ಹಾಗೆ ಇರುತ್ತೆ. ಆದರೆ ಇಂಜಿನ್ ಎಲ್ಲ ಸೇಮ್ ಅಲ್ವಾ, ಮುಂಚೆನೂ ಅದರಲ್ಲೂ BMW ಇಂಜಿನೇ ಇದ್ದಿದ್ದು, ಇದರಲ್ಲೂ ಸೇಮ್ ಇಂಜಿನ್ ಅನ್ಕೊತೀನಿ. ಆದರೆ ನಿಮ್ಗೆ ಇದು ಮಾತ್ರ ಮ್ಯಾಪ್ ಮಾತ್ರ ಬೇರೆ BMW ಮ್ಯಾಪ್ ಇರುತ್ತೆ, TVS ಮ್ಯಾಪಿಂಗ್ ಬದಲಿ. ಸೊ ಇದು ಒಂದು ಡಿಫ್ರೆನ್ಸು. ಬಟ್ ಎಕ್ಸಾಸ್ಟ್ ನೋಟು ಎಲ್ಲ ಸೇಮು. ಆದರೆ ಗಾಡಿ BMW ಬ್ಯಾಡ್ಜ್ ಬಂದ ತಕ್ಷಣ ನಮ್ಮ ಹರ್ಷ ಅವ್ರು ಹೇಳ್ದಂಗೆ BMW ಬ್ಯಾಡ್ಜ್ ಬರ್ತಿದ್ದಂಗೆ ಆ ಗಾಡಿ ನೋಡೋ ಪರ್ಸ್ಪೆಕ್ಟಿವೇ ಚೇಂಜ್ ಆಗೋಗಿತ್ತು. ಯಾಕಂದರೆ ಗಾಡಿ ಪ್ರೀಮಿಯಮ್ ಆಗಿಬಿಟ್ಟಿದೆ ಇವಾಗ. ಮುಂಚೆ ಹೆಂಗಿತ್ತೋ ಅದರ ಡಬಲ್ ಪ್ರೀಮಿಯಮ್ ಕೊಟ್ಬಿಟ್ಟಿದ್ದಾರೆ ಇವಾಗ BMW ಅವರು TVS ಇಂದ ಶಿಫ್ಟ್ ಆದಮೇಲೆ. ಸೊ ಗಾಡಿ ಪರ್ಫಾರ್ಮೆನ್ಸ್ ಏನು ಎತ್ತ ಅಂತ ಎಲ್ಲ ಚೆಕ್ ಮಾಡಿದ್ಮೇಲೆ ಗೊತ್ತಾಗೋದು. ಬಟ್ ಅಷ್ಟು ಬಿಟ್ಟರೆ ಏನೂ ಮೋಸ ಇಲ್ಲ ಗಾಡಿನಲ್ಲಿ. ನೀವು ಅದ್ರದ್ದು ಚಾಸಿ ಎಲ್ಲ ನೋಡಿದ್ರಿ, ಫುಲ್ ಪ್ರೀಮಿಯಂ ಕ್ವಾಲಿಟಿ ಚಾಸಿಸ್ ಕೊಟ್ಟಿದ್ದಾರೆ. ಸೊ ಎಲ್ಲ ಗಾಡಿ ನೋಡಿದ್ರೆ ಚೆನ್ನಾಗೇ ಇದೆ. ಬಟ್ ಆನ್ ರೋಡ್ ಏನು ಅಂತ ಇನ್ನೂ ಡಿಸ್ಕ್ಲೋಸ್ ಮಾಡಿಲ್ಲ ಅವರು. ಆನ್ ರೋಡ್ ಡಿಸ್ಕ್ಲೋಸ್ ಮಾಡೋವರೆಗೂ ಅದನ್ನು ಜಡ್ಜ್ ಮಾಡೋಕ್ಕಾಗಲ್ಲ. ಎಕ್ಸ್ ಶೋರೂಮೇ 2,85,000 ಹತ್ತತ್ರ ಇರಬೇಕಾದ್ರೆ ನಿಮಗೆ ಆನ್ ರೋಡು ಒಂದು 3.5-3.25 ಲಕ್ಷ ಹತ್ತತ್ರ ಬರುತ್ತೆ. ಅಪ್ರಾಕ್ಸಿಮೇಟ್ ನಂದು ನೋಡ್ತೀರಾ ಅಂದರೆ ಇದಕ್ಕೊಂದು 355-365 ಹತ್ತತ್ರ ಇರ್ಬೋದು ಅಂದ್ಕೊಳ್ತೀನಿ ನಾನು. ಆದರೆ BMW ಬ್ಯಾಡ್ಜ್ ಸೇರಿದ್ಮೇಲೆ ಅದನ್ನ 380 ಮಾಡಿದ್ರಂದ್ರೂ ಏನು ಆಶ್ಚರ್ಯ ಏನಿಲ್ಲ. ಆದರೆ ಅದಕ್ಕಿಂತ ಕಡಿಮೆ ಇತ್ತಂದರೆ ಆಶ್ಚರ್ಯ ಗ್ಯಾರಂಟಿ. ಇವಾಗ ಮಳೆ ಬರೋ ಥರನೂ ಆಗಿದೆ. ಗೋಪ್ರೋ ಕ್ಯಾಪ್ಚರ್ ಮಾಡ್ತಿದ್ಯಾ ನೋಡೋಣ ಇರ್ರಿ. ಮಾಡ್ತಾ ಇದೆ, ನೀವು ನೋಡ್ಬೋದು. ಫುಲ್ಲು ಮೋಡ, ಬ್ಲ್ಯಾಕ್ ಕಲರು. ಇವಾಗ ಮನೆ ಹತ್ರ ಹೊರಟಿದ್ದೇನೆ ವಾಪಸ್ಸು. ಸೊ ಈ ವಿಡಿಯೋ ಆದಮೇಲೆ ನಿಮಗೆ ಇದ್ರದ್ದು ಪಾರ್ಟ್ 1 ನಾನು ಮನೆಯಿಂದ BMW ಶೋರೂಮಿಗೆ ಬರೋದು ಸಿಗುತ್ತೆ. ಫಸ್ಟು BMW ಲಾಂಚ್ ಇವೆಂಟ್ ಇದೆ ಫಸ್ಟು. ಇದ್ರದ್ದು ಪಾರ್ಟ್ 1 ಏನಿದೆ ಅದು ಪಾರ್ಟ್ 2 ಆಗಿ ಹಾಕ್ತೀನಿ. ಪಾರ್ಟ್ 2ನ ಪಾರ್ಟ್ 1 ಆಗಿ ಹಾಕ್ತೀನಿ, ಆಗಲೇ ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ. ಸೊ ನೀವು ಆ ವಿಡಿಯೋನು ಚೆಕ್ಔಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನಿಮಗೆ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಇನ್ನೂ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ಆನ್ ಮಾಡಿ. ಹಾಗೆಯೇ ನಂದು ಇನ್ಸ್ಟಾಗ್ರಾಮ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, @Heist ಬೈಕರ್ ಅಂತ. ನೀವು ಇನ್ನೂ ಫಾಲೋ ಮಾಡಿರಲಿಲ್ಲ ಅಂದರೆ ಹೋಗಿ ಫಾಲೋ ಮಾಡ್ಕೊಳ್ಳಿ. ಆಲ್ಮೋಸ್ಟ್ 100 ಹತ್ರ ಇದ್ದೀನಿ. ಸೊ 100 ಫಾಲೋವರ್ಸ್ ಬೇಗ ಮಾಡಿಸಿ ಅಲ್ಲಿನೂ. ನಿಮಗೆ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಎಲ್ಲ ಹುಷಾರಾಗಿರ್ರಿ. ಟೇಕ್ ಕೇರ್. ಬಾಯ್ ಬಾಯ್.